ನಾರಾಯಣ ನಾರಾಯಣ ನಾರಾಯಣ. ಇಂದು ನಾನು ಹೇಳುವ ಕತೆ ವಿಶೇಷವಾದದ್ದು. ಪೂರ್ವದಲ್ಲಿ ಕರಂಭ ಎನ್ನುವ ರಾಕ್ಷಸನಿಗೆ ಮಹಿಷಾಸುರನೆಂಬ ಕುವರನಿದ್ದ. ಬ್ರಹ್ಮದೇವನಿಂದ ತನಗೆ ಹೆಣ್ಣಿನಿಂದ ಮರಣ ಎಂಬ ವರವನ್ನು ಪಡೆದ ಮಹಿಷಾಸುರನು 3 ಲೋಕವನ್ನು ಅಲ್ಲೋಲ ಕಲ್ಲೋಲಗೊಳಿಸುತ್ತಾನೆ. ಮಹಿಷಾಸುರನನ್ನು ಸಂಹರಿಸಲು ಪಾರ್ವತೀ ದೇವಿಯ ಅಂಶದ ಜೊತೆಗೆ ತ್ರಿಮೂರ್ತಿಗಳ ಅಂಶವನ್ನು ಸೇರಿಸಿ ಚಂಡಿಕಾದೇವಿಯಿಂದ ಮಹಿಷಾಸುರನ ಶಿರಚ್ಛೇದನ ಮಾಡುತ್ತಾರೆ. ಈ ವಿಷಯ ತಿಳಿದ ಮಹಿಷಾಸುರನ ಸಹೋದರಿ ಮಹಿಷಿ ಮುಂದೇನು ಮಾಡುತ್ತಾಳೆ? ನನ್ನ ಅಣ್ಣನಿಗೆ ಸಾವು ತಂದ ಆ ದೇವತೆಗಳನ್ನೆಲ್ಲ ನಾಶ ಮಾಡದಿದ್ದರೆ ನಾನು ಮಹಿಷಿಯೇ ಅಲ್ಲ, ಮರಗಲಿ ರಣಕಹಳೆ, ಸ್ವರ್ಗವನ್ನು ಮುತ್ತಲೇ ರಾಕ್ಷಸ ಪಡೆ, ದಶ ದಿಕ್ಕುಗಳಲ್ಲೂ ಹಾರಾಡಲಿ ನಮ್ಮ ವಿಜಯ ಪತಾಕೆ. ನನಗಿನ್ನ ಸಾವಿಲ್ಲ, ನನಗಿನ್ನ ಮರಣವಿಲ್ಲ. ಹುಟ್ಟುವಾಗಲೇ ಕೊರಳಲ್ಲಿ ದಿವ್ಯವಾದ ಮಣಿ ಇರುವುದರಿಂದ ಇವನಿಗೆ ಮಣಿಕಂಠ ಎಂದು ಹೆಸರಿದೆ. ಶುಭವಾಗುವುದು. ಆಹಾ, ಮಣಿಕಂಠ ದಿವ್ಯವಾದ ಹೆಸರು. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ, ನನಗೆ ನೀನೇ ಗತಿಯಪ್ಪ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ನೀನೇ ಗತಿಯಪ್ಪ, ನನಗೆ ನೀನೇ ಗತಿಯಪ್ಪ. ಅಯ್ಯಪ್ಪ ದೇವಾಯ ನಮಃ, ಅಭಯ ಸ್ವರೂಪಾಯ ನಮಃ. ಅಯ್ಯಪ್ಪ ದೇವಾಯ ನಮಃ, ಅಭಯ ಸ್ವರೂಪಾಯ ನಮಃ. ಹರಿಹರ ಸುಪುತ್ರಾಯ ನಮಃ, ಕರುಣಾ ಸಮುದ್ರಾಯ ನಮಃ. ನಿಜ ಧೀರ ಗಂಭೀರ ಶಬರಿ ಗಿರಿ ಶಿಖರ ಘನ ಯೋಗ ಮುದ್ರಾಯ ನಮಃ. ಪರಮಾಣು ಹೃದಯಾಂತರಾಳ ಸ್ಥಿತಾನಂತ ಬ್ರಹ್ಮಾಂಡ ರೂಪಾಯ ನಮಃ. ಅಯ್ಯಪ್ಪ ದೇವಾಯ ನಮಃ, ಅಭಯ ಸ್ವರೂಪಾಯ ನಮಃ. ಯಾರು ನೀನು? ನಾನು ಮಣಿಕಂಠ. ಆ ವಿಷಕಂಠನಿಗೆ ಹೆದರದ ನಾನು ಮಣಿಕಂಠನಿಗೆ ಹೆದರುವೆನೇನು? ನೀನೇನೋ ಬಾಲಕ. ಷಣ್ಮುಖನು ಬಾಲಕನಾಗಿದ್ದಾಗಲೇ ತಾರಕಾಸುರನನ್ನು ಎದುರಿಸಿದ್ದು, ಸಂಹರಿಸಿದ್ದು. ಅವನು ಹುಟ್ಟಿದ್ದೆ ತಾರಕನಿಗಾಗಿ. ನಾನು ಹುಟ್ಟಿದ್ದೆ ನಿನಗಾಗಿ, ನಿನ್ನ ಸಂಹಾರಕ್ಕಾಗಿ. ಎಲ್ಲ ಕೊಂದಿ ನೀನು ನನ್ನನ್ನು ಸಂಹರಿಸಿದೀಯಾ? ಇದೋ ನೋಡು.
ಸನ್ನಿಧಿಯಲ್ಲೇ ನೆಲೆಸಿ ಮಾಳಿಗೆ ಪುರತ್ತಮ್ಮ ಎಂಬ ಹೆಸರಿನಿಂದ ಪ್ರಸಿದ್ಧನಾದ. ಶಬರಿ, ಶರಣು ಎಂದು ಬಂದವರ ಕಷ್ಟಗಳನ್ನು ನಿವಾರಿಸಿ ನೆಮ್ಮದಿ ಕೊಡಬೇಕು ತಂದೆ. ನಿನ್ನಿಷ್ಟದಂತೆ ಆಗಲಿ. ನಾನು ಇನ್ನು ಮುಂದೆ ಈ ಶಬರಿಮಲೆಯಲ್ಲೇ ನೆಲೆಸುವೆನು. ಧನ್ಯರಾದೆ ತಂದೆ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಂ ಅಯ್ಯಪ್ಪ ತಂದೆ, ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ ತಂದೆ, ಶರಣಂ ಅಯ್ಯಪ್ಪ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಂ ಅಯ್ಯಪ್ಪ ತಂದೆ, ಶರಣಂ ಅಯ್ಯಪ್ಪ, ಶರಣಂ ಅಯ್ಯಪ್ಪ ತಂದೆ, ಶರಣಂ ಅಯ್ಯಪ್ಪ. ಎಲ್ಲರ ರಕ್ಷಣೆಯ ಹೊಣೆಯು ಅವನದೇ. ಈ ಸತ್ಯವನ್ನು ಸ್ಪಷ್ಟಪಡಿಸಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಲು ಭೂಮಿಗೆ ಬಂದ ಹರಿಹರರ ಶಕ್ತಿಯ ರೂಪವೇ ಅಯ್ಯಪ್ಪ. ಹೀಗೆ ಮಣಿಕಂಠನಾದ ಬಾಲಕ ಶಬರಿಗಿರಿಯಲ್ಲಿ ನೆಲೆಯಾಗಿ ಮಕರ ಸಂಕ್ರಾಂತಿಯ ದಿನದಂದು ಮಕರ ಜ್ಯೋತಿಯಾಗಿ ಕಾಣಿಸುತ್ತಾನೆ. ಅಲಂಕಾರವೆಲ್ಲ ಮುಗಿದಾದ ಮೇಲೆ ಕರ್ಪೂರದಿಂದ ಬೆಳಗುವ ವೇಳೆ ಬಾನಲ್ಲಿ ಮೂಡಿ ಬರುವುದು ಜ್ಯೋತಿ. ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ. ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ.